ತಗೋ. ಗ್ಲಾಸ್ ಎಲ್ಲ? ಗ್ಲಾಸ್ ಕೊಡ್ತೀನಿ. ಸೈಡ್ಸ್ ಏನಿದೆ? ಏನ್ ಬೇಕು? ಏನಿದೆ ಹೇಳಪ್ಪ, ನಿಮ್ಗೇನ್ ಬೇಕು ಕೇಳಪ್ಪ. ನೀನೇನಿದೆ ಅಂತ ಹೇಳಿದ್ರೆ ತಾನೆ ನಾನೇನ್ ಬೇಕು ಅಂತ ಕೇಳೋದು. ನಿನಗೇನ್ ಬೇಕು ಅಂತ ಕೇಳಿದ್ರೆ ತಾನೆ ನಾನು ಏನಿದೆ ಅಂತ ಹೇಳೋದು. ಸರಿ, ನಾನು ಏನ್ ಕೇಳಿದ್ರು ತಂದ್ಕೊಡ್ತೀಯಾ? ಇಲ್ಲ ಇಲ್ಲ, ಏನಿದೆ ಅದನ್ನ ಮಾತ್ರ ಕೊಡ್ತೀನಿ. ಅದೇ ಏನಾಯ್ತು ಹೇಳು. ನಿಮ್ಗೇನ್ ಬೇಕು ಕೇಳು. ನೀನೇನಿದೆ ಅಂತ ಹೇಳೋ ತನಕ ನನ್ಗೇನ್ ಬೇಕು ಅಂತ ಕೇಳಲ್ಲ ಕಣ. ನೀನು ಏನ್ ಬೇಕು ಅಂತ ಕೇಳೋ ಗಂಟ ನಾನು ಏನಿದೆ ಅಂತ ಹೇಳಲ್ಲ. ಆರ್ಡರ್ ತಗೊಳ್ಳು, ನಿನ್ಗೆ ಇಷ್ಟಿರ್ಬೇಕಾದ್ರೆ ಇನ್ನು ಆರ್ಡರ್ ಮಾಡೋ ನನ್ಗೆಷ್ಟಿರ್ಬೇಡ. ಬಿಲ್ ಕೊಟ್ ಬರಿಗೈ ಲೋಗೋ ನಿನ್ಗೆ ಇಷ್ಟಿರ್ಬೇಕಾರೆ ಜೇಬ್ ಫುಲ್ ಆಗಿರೋನು ನನಗಿನ್ನೆಷ್ಟಿರ್ಬೇಡ. ಅಪ್ಪ ನಿಂಗೆ ನಮಸ್ಕಾರ, ನನಗೇನು ಬೇಡ, ಹೋಗಪ್ಪ. ಅದು ಅಣ್ಣ, ಒಂದು ಪೀಸ್ ಕಬಾಬ್ ಕೊಡೋಣ. ಇರೋದೊಂದೇ ಪೀಸು ಅಣ್ಣ. ಸೈಡ್ಸ್ ಏನು ಕೊಡಲಿ? ಸ್ಪೆಷಲಾಗಿ ಏನು ಕೊಡ್ತೀಯಾ? ಅದೇ ತಂಗಳು ಚಿಕನ್ಗೆ ಬಿಸಿ ಎಣ್ಣೆ ಓದ್ಬಿಟ್ಟು ಕೊಳತೋಗಿರಿ ಈರುಳ್ಳಿ ಜೊತೆಗೆ ಒಂಚೂರು ನಿಂಬೆ ಹುಳಿ ಇಂಡ್ಬಿಟ್ಟು ಕಲರ್ ಪೈಂಟ್ ಹೊಡೆದ್ಬಿಟ್ಟು ನೀಟಾಗಿ ತಂದಿಟ್ಬಿಡ್ತೀಯ. ತಿನ್ಬಿಟ್ಟು ಇದೇನು ಉಳ್ಳುಳ್ಳಿ ಆಗೈತೆ ಅಂದರೆ ಲೆಮನ್ ಚಿಕನ್ ಅಂತ, ಇದೇನು ಖಾರ ಆಗೈತೆ ಅಂದರೆ ಪೆಪ್ಪರ್ ಚಿಕನ್ ಅಂತ. ಉಳಿದಿರೋ 100 ರೂಪಾಯಿ ಎಣ್ಣೆಗೆ 500 ರೂಪಾಯಿ ಸೈಡ್ ಡಿಶ್ ಬಿಲ್ ಆಗ್ತೀಯ. ಅದರಲ್ಲೂ ಚೇಂಜ್ ಕೊಡ್ಬೇಕಾದ್ರೆ 20-30 ರೂಪಾಯಿ ಯಾಮರಿಸ್ತೀಯ. ಇನ್ನೇನಾರ ಟಿಪ್ಸ್ ಕೊಡ್ದಲ್ಲೇ ಹೋಗ್ಬಿಟ್ರೆ ಇನ್ನೊಂದ್ಸಲ ಬಂದಾಗ ಮಕ್ಕ ಥರ ಮಾಡ್ಕೊಂಡು ಸಪ್ಲೈ ಮಾಡ್ತೀಯ. ಹೌದು ಗೆಳೆಯ. ಹಲೋ, ನೀನೇನಣ್ಣ ಹಿಂಗೆ ಬೈತೀಯಾ? ಎಲ್ಲರೂ ನೋಡ್ತಾವ್ರೆ. ಇವಾಗ ಏನಣ್ಣ ನಿನಗೋಸ್ಕರ ಬಿಸಿ ಬಿಸಿ ಕಬಾಬ್ ಮಾಡಿಸ್ಕೊಂಬತ್ತೀನಿ ಇರೋಣ. ಏ ಬಾಯ್ಲಿ, ಹಾಂ ಒಂದು ವಿಷಯ ಹೇಳ್ತೀನಿ ಕೇಳು. ಏನಣ್ಣ, ತಿರುಪತಿ ಲಡ್ಡು ಟೇಸ್ಟ್ ಬೇಕಾದ್ರೆ ಚೇಂಜ್ ಆಗ್ಬೋದು, ಆದರೆ ಬಾರಲ್ಲಿ ಸಿಗೋ ಕಬಾಬ್ ಟೇಸ್ಟ್ ಮಾತ್ರ ಯಾವಾಗಲೂ ಚೇಂಜ್ ಆಗಲ್ಲ. ನೆಕ್ಸ್ಟ್ ಟೈಮ್ ಒಂಚೂರು ಉಪ್ಪನಾರ ಜಾಸ್ತಿ ಹಾಕ್ಬಿಟ್ಟು ಕೊಡ ಕೇಳ. ಆಯಿತು, ಸದ್ಯಕ್ಕೆ 2 ಹೆಸರು ಬೆಳೆತಾರೆ. ಸರಿ ಬಿಡೋಣ. ನೀನು ಹೇಳಿ ಸರಿ ಗುರು. ಜನ ಇವ್ರು ಕೊಡೋ ಸೈಟ್ಸ್ ತಿಂದು ವಾಮಿಟ್ ಮಾಡಿ ಎಣ್ಣೆ ಮೇಲೆ ಬೇಜಾರು ಮಾಡ್ಕೊಂಡು ಬಾರ್ ಕಡೆ ಬರೋದೇ ಬಿಟ್ಬಿಟ್ಟವ್ರು. ಸರ್ಕಾರ ಬಿಗಿ ಆಗಿರ್ಬೇಕು ಅಂದ್ರೆ ಬಾರು ಬಿಸಿ ಆಗಿರ್ಬೇಕು. ಹೌದು ಗೆಳೆಯ. ನಾಯಿ ಕಡಿಯ, ಸುಮ್ಮ ಕುಡಿಯಲಿ. ಸುಮ್ಮ ಕುಡಿಯಲಿ.